ಬ್ರೇಕ್ ಆದ್ಮೇಲೆ ಮತ್ತೊಮ್ಮೆ ಸ್ವಾಗತ. ಸರ್, ಇಷ್ಟೊತ್ತು ರಾಜಕೀಯದ ಬಗ್ಗೆ ಹೇಳ್ಕೊಡ್ತಾ ಇದ್ರೆ, ಒಮ್ಮೆ ರಾಜಕೀಯ ನಿಮ್ಮ ರಾಜಕೀಯ ಬೆಳವಣಿಗೆನ ಒಮ್ಮೆ ಸೈಡ್ಗಿಟ್ಟು ನಿಮ್ಮ ಪರ್ಸನಲ್ ಲೈಫ್ ಬಗ್ಗೆ ನೋಡಿದಾಗ ನಿಮ್ಮ ಫ್ಯಾಮಿಲಿ ನಿಮ್ಮ ರಾಜಕೀಯಕ್ಕೆ ಯಾವ ರೀತಿ ಸಪೋರ್ಟ್ ಮಾಡ್ತಾರೆ? ಇಲ್ಲ, ಆಮೇಲೆ ಒಂದು ನಿಮಗೆ ಬೆಳೆದಿನಿ, ಬಾಬಾ ಟೆಂಪಲಲ್ಲಿ ಇದು ನಂದು 60ನೇ ವಯಸ್ಸಿಗೆ ಸ್ಟಾರ್ಟ್ ಮಾಡಿದ್ದು, ಇವಾಗ 68 ವರ್ಷದಿಂದ ನಿರಂತರವಾಗಿ ಅಲ್ಲಿ ಊಟ ನಡೆಯುತ್ತೆ. 12,000 ಜನಕ್ಕೆ ಪ್ರತಿ ಗುರುವಾರ ಊಟ ಆಗ್ತಾರೆ. ಬಟ್ ನಿನಗೂ ಗೊತ್ತಿರ್ಬೋದು ಅಂತ ಕಾಣಿಸ್ತದೆ. ಆಮೇಲೆ ಪ್ರೀ ಮೆಡಿಕಲ್ ಚೆಕಪ್ ನಿರಂತರವಾಗಿ ನಡೀತಾ ಇದೆ, ಮ್ಯಾರೇಜಸ್ಸು ನಡೀತಾ ಇದೆ, ಪ್ರತಿ ಗುರುವಾರ ಸಾಮೂಹಿಕ ವಿವಾಹಗಳನ್ನ ಮಾಡ್ತೇವೆ. ಮತ್ತು ಅದೇ ರೀತಿ ಶಿವ ಟೆಂಪಲಲ್ಲೂ ಕೂಡ ಪ್ರತಿ ಸೋಮವಾರ ಸಂಜೆ 6 ಗಂಟೆಯಿಂದ ರಾತ್ರಿ 9:30 ಗಂಟೆಗೆ ಊಟ ಹಾಕ್ತೀವಿ. ಮತ್ತು ಗಂಗಮ್ಮ ಟೆಂಪಲಲ್ಲಿ ಫ್ರೈಡೆ 10:30 2 ಗಂಟೆ ಊಟ ಹಾಕ್ತೀವಿ. ಇದು ನಿರಂತರವಾಗಿ ನಡೀತಾ ಇರುವಂಥದ್ದು. ಇದ್ರ ಜೊತೆಗೆ ನಮ್ಮ ಜೀವನದಲ್ಲಿ 2 ಗುಣಗಳನ್ನ ಅಳವಡಿಸ್ಕೊಂಡಿದ್ದೀನಿ. ಒಂದು, ಹುಡುಗನಿಂದನೂ ಅಷ್ಟೇ, ವಿದ್ಯಾಭ್ಯಾಸಕ್ಕೆ ಅವಕಾಶ ಮಾಡಿಕೊಡೋದು ಕೈನಲ್ಲಾದಷ್ಟು. ಅದು ಬಿಟ್ಟರೆ ದಾಸೋಹ, ಊಟ ಹಾಕುವಂಥದ್ದು, ಇವೆರಡಕ್ಕೆ ಹೆಚ್ಚು ಪ್ರೇರಣೆ ಕೊಡುವಂಥದ್ದು ನಾವು. ಓಕೆ ಸರ್, ವಿದ್ಯಾಸಂಸ್ಥೆನ ಕಟ್ಟಬೇಕು ಅಂತ ಹೇಳಿ ಯಾರು ಪ್ರೇರೇಪಣೆ ಆದರೂ ನಿಮಗೆ? ಅದು ತಾನಾಗೆ ಬಂದಂಥದ್ದು. ನಾವೇನು ಮಾಡಬೇಕು ಅನ್ನೋ ಉದ್ದೇಶ ಅಷ್ಟೊಂದೇನಿರಲಿಲ್ಲ ನಮಗೆ. ಒಂದು ಮಮತಾ ಶಾಲೆ ಅಂತ ಇದೆ, ಅದರಲ್ಲಿ ನಾನು ಅಧ್ಯಕ್ಷ ಆಗಿದ್ದೇನೆ 35 ವರ್ಷದಿಂದ. ಅಲ್ಲಿ ಸುಮಾರು 1,000 ಮಕ್ಕಳು ಓದ್ತಾ ಇದ್ದಾರೆ. ನಿಮಗೂ ಓದಿರ್ಬೇಕಂತ ಕಾಣಿಸ್ತದೆ. ನೀವು ಓದಿರೋ ಶಾಲೆನೂ ಇವಾಗ ಅಲ್ಲೇ ನಮ್ಮ ಹತ್ರನೇ ಇರೋದು. ಶಾಲೆಗಳೆಲ್ಲ ನಾವು ಅಲ್ಲಿ ಎಲ್ಲ ಬಡವ್ರ ಮಕ್ಕಳೇ ಬರೋದಲ್ಲಿ, ದುರ್ಬಲ ವರ್ಗದವರು, ಮೈನಾರಿಟಿಗಳು ಮತ್ತು ಇಂಥ ಕೆಳವರ್ಗದ ಜನನೇ ಜಾಸ್ತಿ ಬರೋವಂಥದ್ದು. ಮೇಲ್ವರ್ಗದವರು ಬಡವರು ಮಕ್ಕಳು ಬರ್ತಾರೆ. ಅಲ್ಲಿ ಫ್ರೀ ಎಜುಕೇಷನ್ ಕೊಡೋವಂಥದ್ದು, 35 ವರ್ಷದ ಫ್ರೀ ಎಜುಕೇಷನ್ ಕೊಡ್ತೀವಿ. ಭಾಳ ಉನ್ನತ ಹುದ್ದೆಗಳಿಗೆ ಎಲ್ಲ ಹೋಗಿದ್ದಾರೆ. ಅಲ್ಲಿ ಫ್ರೀಯಾಗಿ ಫುಡ್ಡು ಕೂಡ ಕೊಡ್ತೀವಿ ನಾವು ಬಾಬಾ ಟೆಂಪಲಿಂದ. ಅಲ್ಲಿಗೆ ಸುಮಂಗಲಿ ಆಶ್ರಮ ಇವೆಲ್ಲ, ಆಮೇಲೆ ಬ್ಲೈಂಡ್ ಸ್ಕೂಲು, ಅವಕ್ಕೆಲ್ಲ ಫ್ರೀಯಾಗಿ ಊಟ ಕೊಡ್ತೀವಿ. ಈ ವ್ಯವಸ್ಥೆಗಳು ಮಾಡೋದ್ರ ಜೊತೆಗೆ ನಮ್ಮ ಸ್ವಂತ ವಿದ್ಯಾಸಂಸ್ಥೆಗಳು ಹೆಂಗೆ ಬಂತು ಅಂದರೆ, 1988 ಈಗ ತಮಾಷಾಲೆ ಸುಮ್ಮನೆ ಇದ್ದು, ಒಂದು ಜೀವರಾಜ ಆಳ್ವ ಅವರು ಹೈಯರ್ ಎಜುಕೇಷನ್ ಮಿನಿಸ್ಟರ್ ಆಗಿದ್ದರು. ಹೈಯರ್ ಎಜುಕೇಷನ್ ಮಿನಿಸ್ಟರ್ ಆಗಿದ್ದಾಗ ಅಲ್ಲಿ ನಮ್ಮ ಬಗ್ಗೆ ಭಾಳ ಅಭಿಮಾನ ಅವ್ರಿಗಿದು. ಬಟ್ ಅಲ್ಲಿ ಒಬ್ಬ ಪಿ ಐ ಇದ್ದ, ಸುರೇಶ್ ಬಾಬು ಅಂತ. ಆ ಪಿ ಐ ಇದ್ದವನು ಏನು ಮಾಡೋ, ಎಲ್ಲರೂ ಹೋಗಿ ಆ ಜೀವರಾಜ್ ಹತ್ರ ಎಲ್ಲರೂ ಕೂಡ ಇನ್ಸ್ಟಿಟ್ಯೂಷನ್ಗಳು ಮಾಡ್ತಾಯಿದ್ರು, ಮಾಡ್ತಾಯಿರೋರು ಎಲ್ಲ ಆರ್ಡರ್ಸ್ ಇಶ್ಯೂ ಮಾಡ್ತಾಯಿರೋರು. ಅವ ಏನು ಹೇಳ್ದ, ನಾವು ಹೋದಾಗ ನೀನೇನು ಬರ್ತೀಯಾ, ಬಂದು ಕಾಫಿ ಕುಡಿತೀಯಾ, ಅವ್ರನ್ನ ದೋಸೆ ತಿನ್ನಿಸ್ತಾರೆ, ಕಳಿಸ್ಬಿಡ್ತೀಯಾ, ನೀನೇನು ಮಾಡ್ತಾಯಿಲ್ಲ, ನೀನೇನಾರ ಮಾಡಬೇಕಲ್ಲ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಅವ್ರಿಗೆ ಸೇರಿಸಿದ್ರು. ನಾವು ಒಂದು ಚೀಟಿಯಲ್ಲಿ ಬರೆದು ಗಂಗಾನಗರ ಎಜುಕೇಷನ್ ಟ್ರಸ್ಟು ನನಗಂದು ಕೊಡ್ರಿ ಅಂತ ಸುಮ್ಮನೆ ಹಿಂಗೆ ಕೊಟ್ಟೆ. ಶಿವರಾಜ್ಗೆ ಹೊರಟೊರಟಾಗಿ ನಾವು ಮಾಡ್ತಾಯಿದ್ವಿ. ಕೊಟ್ಟಾಗ ಅವರು ತಕ್ಷಣ, ಬೇಡ ನಿಮ್ಮ ಕೈನಲ್ಲಿ ಆಗೋದಿಲ್ಲ ಇದು ಮಾಡೋದಕ್ಕೆ ಅಂತ ಹೇಳಿದ್ರು. ಬೇಡ ಹೋಗಲಿ ಬಿಡ್ರಿ ಅಂತ ನಾನು ಬಿಸಾಕ್ಬಿಟ್ಟು ಬಂದೆ. ಅವರು ಮಾರನೇ ದಿನವೇ ಜೀವ ಇಶ್ಯೂ ಮಾಡಿ ನನಗೆ ಆರ್ಡರ್ಸ್ ಕೊಟ್ಟರು. ಅದು ಪಾಕೆಟೆಲ್ಲ ಇಟ್ಕೊಂಡೆ, ಹಂಗೆ ಇದಾಗ್ಬಿಟ್ಟಿತ್ತು. ಆಮೇಲೆ ಈ ಡಿಸಾಲ್ವ್ ಆಯಿತು ಕಾರ್ಪೊರೇಷನು. ಆಮೇಲೆ ಸರಿ ಹಿಂಗೆ ಓಡಾಡ್ಕೊಂಡು ಕೂತ್ಕೊಳ್ಳೋಕೆ ಒಂದು ಜಾಗ ಬೇಕು ಅಂತ ಹೇಳ್ಬಿಟ್ಟು ನಮ್ಮ ಫ್ರೆಂಡ್ ಒಬ್ಬರು ಹೇಳಿ ಆಮೇಲೆ ಕಾಲೇಜ್ ಓಪನ್ ಮಾಡಿದೆ. ಓಕೆ, ಸಣ್ಣ ಮಟ್ಟದಲ್ಲಿ ಶುರು ಮಾಡಿದಂಥ ಸಂಸ್ಥೆ ಈಗ ಇಂಜಿನಿಯರಿಂಗ್ ಕಾಲೇಜ್ವರೆಗೂ ಕೂಡ ಹೋಗಿದೆ. ಸೊ ಮುಂದೆ ಯಾವ ರೀತಿ ಗುರಿ ಇದೆ? ಮುಂದೆ ಯಾವ ರೀತಿ ಗುರಿ ಅಂದರೆ, ನನ್ನ ತಾಯಿ ತಂದೆಗಳು ಬಂದು ವಿದ್ಯಾವಂತರಲ್ಲ ಅವರು, ಆಮೇಲೆ ನನ್ನ ತಾತ ಅವರೆಲ್ಲ ಭಾಳ ಪ್ರಮುಖವಾಗಿ ಧರ್ಮಿಷ್ಠರು. ಯಾರಿಗೂ ನೋವು ಮಾಡಿದರೆ, ಯಾರನ್ನ ನೋವಿನಲ್ಲಿದ್ದರೆ ಅವ್ರಿಗೆ ಸಹಾಯ ಮಾಡೋವಂಥ ಬುದ್ಧಿನೇ ನಮ್ಮ ತಾತಂದು ನಮ್ಮ ಅಪ್ಪಂದು ಎಲ್ಲ. ಆ ಭಾವನೆಗಳು ನನಗೆ ಮೈಗುಡ್ಬಿಟ್ಟಿದೆ. ಏನೇ ಆದರೆ ನೋವು ನೋಡಿರೋರಿಗೆ ತಡ್ಕೊಳೋಕ್ಕಾಗಲ್ಲ, ಏನನ ಸಹಾಯ ಮಾಡಬೇಕು ಅನ್ನೋ ಅಂಬಲ. ಆ ರೀತಿ ನನ್ನ ಮಿಸ್ಸಸ್ಸು ಕೂಡ ಮದುವೆ ಆಗಿ ಇವಾಗ ನಮಗೆ 40 ಇಯರ್ಸ್ ಮೇಲೆ ಆಗಿದೆ, 40 ವರ್ಷ ಮೇಲೆ ಆಗಿದೆ. ಅವತ್ತಿಂದ ಇವತ್ತಿನವರು ನನಗೆ ಎಲ್ಲದರಲ್ಲೂ ಮುಂಚೂಣಿಯಾಗಿ ಸಹಕಾರ ಕೊಡ್ತಾರೆ. ನಾವು ಮಾಡುವಂಥ ಒಳ್ಳೆಯ ಕೆಲಸಗಳಿಗೆ ಭಾಳ ಪ್ರೇರಣೆ ಕೊಟ್ಟು ನನ್ನ ಜೊತೆಯಲ್ಲಿ ನಿಲ್ತಾರೆ ಅವರು ಎಲ್ಲದರಲ್ಲೂ. ಅಲ್ಲಿ ನನಗೆ ಇನ್ನಷ್ಟು ಪ್ರೋತ್ಸಾಹ, ನಾವು ಪೂರ್ತಿ ವೇಳೆನೇ ನಾವು ಬರೀ ಸಮಾಜ ಸೇವೆಗೆ ಕೊಟ್ಕೊಂಡು ಇದ್ವಿ ಹೊರತು ನಮ್ಮ ಮನೆ ಕಡೆ ನಾನು ತಿರುಗಿ ನೋಡಿಲ್ಲ. ಅದು ಹೆಂಗೆ ಏನೋ ನಮ್ಮ ತಾತ ಮುತ್ತಾತ ಮಾಡಿದ್ದರ ಜೊತೆಗೆ ನಮಗೊಂದು ಹುಡುಗನಿಂದ ಅದೃಷ್ಟ ಇದ್ದಿದ್ದು ಅದು ಹೆಂಗೆ ಹೆಂಗೆ ಮನಸ್ಸಿರ್ತೋ ಗೊತ್ತಿಲ್ಲ. ನಾ ಯಾರ ಹತ್ರನೂ ಕೆಟ್ಟ ಕೆಲಸ ಮಾಡಿ ಆಗಲಿ ಯಾವುದೇ ವ್ಯವಸ್ಥೆ ಬದಲಾವಣೆ ಮಾಡೋದ್ರಲ್ಲಿ ದುರುಪಯೋಗ ಪಡಿಸ್ಕೊಂಡಿಲ್ಲ. ಅದಕ್ಕೋಸ್ಕರನೇ ನಮ್ಮನ್ನು ಭಾಳಷ್ಟು ಸಿದ್ದರಾಮಯ್ಯ ಹತ್ರ ಇದ್ದಿದ್ದು, ಭಾಳಷ್ಟು ಹತ್ರ ಲವಲವಿಕೆಯಿಂದ ಪ್ರತಿದಿನ ನನ್ನ ಜೊತೆ ಇರಬೇಕು ಅಂತ ವ್ಯವಸ್ಥೆ. ಆಮೇಲೆ ನಾನು ನಮ್ಮ ಸಮಾಜ ಸೇವೆಗೆ ನಮ್ಮ ಸಮಾಜದವರು ಎಲ್ಲ ಒಟ್ಟಾಗಿ ಬಂದು ನನ್ನ ಕರ್ಕೊಂಡೋಗಿ ಅಲ್ಲಿ ಕಾರ್ಯದರ್ಶಿ ಮಾಡಿಬಿಟ್ರು ಕುರುಬರ ಸಂಘಕ್ಕೆ ರಾಜ್ಯ ಕಾರ್ಯದರ್ಶಿ. ಹಾಗೆ ಮಠ ಮಾಡೋಕ್ಕಾಗಿದ್ದು 1992 ಕಾಗಿನೆಲೆ ಮಹಾಸಂಸ್ಥಾನದ ಮಠ ಇದೆ, ಅದು ಆವಾಗೆ ನಾವೇ ಕಟ್ಟಿದ್ದು. ನಾನು ಆ ಮುಕ್ಕಡಪ್ಪ, ಲಿಂಗಪ್ಪ, ಇನ್ನೊಂದು 10 ಜನ, 12 ಜನ ಸೇರಿ
ಇವ್ರನ್ನ ಮುಂಚೂಣಿಯಾಗಿ ಇಟ್ಕೊಂಡು ಯಾರು ಸಿದ್ದರಾಮಯ್ಯನವ್ರನ್ನ ಅವರು ಪ್ರೇರಣೆ ಕೊಡೋರು. ಅವ್ರ ಮುಖಾಂತರ ಈ ಕಾಗಿನಲೆ ಸಂಸ್ಥಾನ ಕಡ್ದಂಥದ್ದು. ಆಮೇಲೆ ಈ ರೇವಣ್ಣ ವಿಶ್ವನಾಥ್ ಇವರೆಲ್ಲ ಪಾರ್ಟಿ ಕಾಂಟ್ರವರ್ಷಿಯಲ್ ಬರುತ್ತೆ ಅಂತ ಹೇಳ್ಬಿಟ್ಟು ಜೊತೆಗೆ ತೊಗೊಂಡಂಥದ್ದು. ಬಟ್ ಬಿಲ್ಡ್ ಈ ಸಿದ್ದರಾಮಯ್ಯನು ನಾವು ಇವರು ಮುಕ್ಕಡಪ್ಪ ಲಿಂಗಪ್ಪ ಈ ಕಂಪನಿನೇ ಎಲ್ಲ ಹಗಲು ರಾತ್ರಿ ಕಷ್ಟಪಟ್ಟು ಮಾಡಿದ್ದು. ಆಮೇಲೆ ಸಂಘನೂ ದಿವಾಳಿ ಆಗಿತ್ತು, ಅವಾಗೆಲ್ಲ ಒಂದು ತಾಬಂದಿ ತಂದು ನನ್ನ ಇದಕ್ಕಿದ್ದಂಗೆ ಕಾರ್ಯದರ್ಶಿ ಮಾಡಿದ್ರು. ಅವಾಗ ಮಠ ಆಗಿ ಒಂದು 2 ವರ್ಷ 3 ವರ್ಷ ಇದ್ದೆ ಮಠ ಆದಮೇಲೆ. ಆಮೇಲೆ ಚುನಾವಣೆ ಮಾಡಿ ಎಲ್ಲ 60 ವರ್ಷದ್ದು ರಿನ್ಯೂವಲ್ ಮಾಡಿರೋದು ನನ್ನ ಸೈನೇ, ಅದು ರಿನ್ಯೂವಲ್ ಮಾಡಿ ಆಮೇಲೆ ಈ ಚುನಾವಣೆ ಇಟ್ಟು ಒಳ್ಳೆ ರೀತಿ ನಡೀಲಿ ಅಂತ ನಾವು ಮತ್ತೆ ಆ ಕಡೆಗೆ ಹೋಗಿಲ್ಲ, ನಡೆಸ್ಕೊಂಡು ಹೋಗ್ರಿ ಅಂತ ಈ ಪ್ರೇರಣೆಯಲ್ಲಿ ಬಂದಂಥದ್ದು. ಇದೇ ರೀತಿ ದೇವರು ಇವತ್ತು ಕೂಡ ನಮಗೆ ಸಮೃದ್ಧಿಯಾದ ಭಾವನೆ ಕೊಟ್ಟಿದ್ದಾನೆ. ರಾಜಕಾರಣದಲ್ಲಿ ಇಲ್ಲ ಅಂತ ಕೊರಗಾಗಲಿ, ಇಲ್ಲ ನಮ್ಗೆ ಅಧಿಕಾರ ಇಲ್ಲ ಅನ್ನೋ ಕೊರಗಾಗಲಿ, ನನಗಿಲ್ಲ, ನಾವು ಸಮೃದ್ಧಿಯಾಗಿದ್ದೇವೆ. ಎಲ್ಲದಕ್ಕಿಂತ ಶ್ರೀಮಂತಿಕೆ ಥರ ನಮಗೆ ಮನಸ್ಸು ಭಗವಂತ ಕೊಟ್ಟಿದ್ದಾನೆ, ಆ ಮನಸ್ಸಿನಲ್ಲಿ ನಾವು ಆನಂದವಾಗಿದ್ದೀವಿ, ಇಷ್ಟು ಮಾತ್ರ ಹೇಳ್ಬೋದು. ಇತ್ತು ನಮ್ಮ ಜೀವ ಇರೋ ಗಂಟನು ಬಡವರ ಬಗ್ಗೆ ಚಿಂತನೆ ಮಾಡ್ತೇವೆ, ದುರ್ಬಲರ ಬಗ್ಗೆ ಚಿಂತನೆ ಮಾಡ್ತೇವೆ, ವಿದ್ಯಾಭ್ಯಾಸ ಕೊಡ್ತೇವೆ, ದಾಸೋಹ ಮಾಡ್ತೇವೆ, ಇಷ್ಟು ನಮ್ಮ ಜೀವನದ ಗುರಿ. ಏನಾಗ್ಬೋದು ಏನಾಗ್ದಿರ ಇದ್ರೇನು ಇರ್ಬೋದು. ಓಕೆ, ಇವಾಗ ರಾಜಕೀಯದ ಬಗ್ಗೆ ಹೇಳಿದ್ರಿ, ನಿಮ್ಮ ವೈಫ್ ಬಗ್ಗೆ ಹೇಳಿದ್ರಿ, ಸಾವಿರಾರು ಮಕ್ಕಳು ಕೂಡ ವಿದ್ಯಾದಾನ ಮಾಡ್ತಾರೆ, ಈಗ ನಿಮ್ಮ ಮಕ್ಕಳ ಬಗ್ಗೆ ಹೇಳಿ, ಏನು ಓದಿದ್ದಾರೆ, ಎಲ್ಲಿದ್ದಾರೆ? ಅವರು ಒಬ್ಬ ಮೆಡಿಕಲ್ ಓದಿದ್ದಾನೆ, MD ಮಾಡ್ಕೊಂಡಿದ್ದಾರೆ ರೇಡಿಯಾಲಜಿ, ಅವನ ಹೆಂಡತಿ ಕೂಡ ಡಾಕ್ಟ್ರು. ಇನ್ನೊಬ್ಬ MBA ಮಾಡ್ಕೊಂಡಿದ್ದಾನೆ, ಅವನ ಹೆಂಡತಿ BE ಬಯೋಟೆಕ್ಕು. ಇನ್ನೊಬ್ಬ MBA ಮಾಡ್ಕೊಂಡಿದ್ದಾನೆ, ಅವನ ಹೆಂಡತಿ ಬಂದು BBM ಓದಿದ್ದಾಳೆ. ಅದೇ ಸೋಮಶೇಖರ್ ಮೈಸೂರು MLA ಇದಾರಲ್ಲ, ಅವ್ರ ಮಗಳೇ ಕಡೆಯವನ ಮದುವೆ ಆಗಿರೋದು. ಇನ್ನೊಬ್ಬರು ಕಾಣನಕುಂಟೆ, ಹೆಣ್ಮಕ್ಕಳಿಬ್ಬರು, ಒಬ್ಬರು ಬಂದು ಲೇಬರ್ ಡಿಪಾರ್ಟ್ಮೆಂಟಲ್ಲಿ ಜಾಯಿಂಟ್ ಕಮಿಷನರ್ ಏನೋ ಆಗಿದ್ದಾರೆ. ಇನ್ನೊಬ್ಬಳೆಯ ಬಂದು ಡೆವಲಪರ್ಸ್, ಅವರು ಡೆವಲಪರ್ಸ್ ಆಗಿದ್ದಾರೆ. ಹಿಂಗೆ ನಮ್ಮ ಫ್ಯಾಮಿಲಿ ಎಲ್ಲ ವಿದ್ಯಾವಂತರಾಗಿದ್ದಾರೆ, ಯಾರೂ ತಪ್ಪು ದಾರಿಗೆ ಹೋಗ್ತಾ ಇಲ್ಲ, ಎಲ್ಲ ಉತ್ತಮವಾದ ಮಾರ್ಗದರ್ಶನದಲ್ಲಿದ್ದಾರೆ, ಯಾವುದೇ ಚಟಗಳಿಲ್ಲದೆ ನನ್ನ ಸಂಸ್ಕೃತಿನೇ ಸ್ವಲ್ಪ ಅಳವಡಿಸ್ಕೊಂಡಿದ್ದಾರೆ ಮಕ್ಕಳು. ಅದರಿಂದ ನಾನು ಹೆಮ್ಮೆ ಪಟ್ಕೊಳ್ಳೋವಂಥ ವಿಷಯ. ಬಟ್ ಅವರು ಮುಂದೆ ನುಗ್ಗಿ ಭವಿಷ್ಯನ ಭಾಳ ಗಟ್ಟಿಯಾಗಿ ರೂಪಿಸ್ತೀವಿ ಅನ್ನೋ ಗುರಿ ಇನ್ನೂ ಹೆಚ್ಚಾಗಿ ಬಂದಿಲ್ಲ. ಆದರೂ ಭಗವಂತ ಏನು ಪ್ರೇರಣೆ ಕೊಡ್ತಾನೋ ಗೊತ್ತಿಲ್ಲ ಮುಂದೆ. ಬಟ್ ಒಳ್ಳೆತನದಲ್ಲಿದ್ದಾರೆ, ದಿಸ್ ಈಸ್ ಎ ಗುಡ್. ಅದರಲ್ಲೆಲ್ಲ ಭಾಳ ನಾವು ಸಂತೋಷ ಪಡೋವಂಥದ್ದು, ಹೆಮ್ಮೆ ಪಟ್ಕೊಳ್ಳೋವಂಥದ್ದು ನಮ್ಮ ಭಾರತ ಸಂಸ್ಕೃತಿ ಪರ, ನಮ್ಮ ಕರ್ನಾಟಕದ ಸಂಸ್ಕೃತಿ ಥರ ಮತ್ತು ನಮ್ಮ ಸಮಾಜದ ಸಂಸ್ಕೃತಿ ಥರ ಒಂದು ಉತ್ತಮವಾದ ಕುಟುಂಬ ಆಗಿ ಬೆಳೀತಾ ಇರುವಂಥ ಭಾವನೆಗಳು ಆ ಭಗವಂತ ಕರುಣಿಸಿದ್ದಾನೆ. ಓಕೆ ಸರ್, ಈಗ ನೀವು ರಾಜಕೀಯದಲ್ಲಿ ಇಲ್ಲ ಅಂದರೂ ಕೂಡ ಸಾಕಷ್ಟು ಜನ ಸಣ್ಣ ಪುಟ್ಟ ತೊಂದರೆ ಬಂದಾಗ, ಆಸ್ತಿ ವಿಚಾರ ಆಗಿರ್ಬೋದು, ಏನಾದರೂ ಪ್ರಾಬ್ಲಮ್ಸ್ ಬಂದಾಗ ನಿಮ್ಮ ಹತ್ರ ಬಂದು ಬಗೆಹರಿಸ್ಕೊಳ್ತಾರೆ ಅಂತ ಕೇಳಿದ್ದೀವಿ. ಹೌದೌದು, ಅವ್ರ ಸ್ವಂತ ವಿಷಯ ಏನಿದ್ರೇನು ಭಾಳಷ್ಟು ಪಾಪ ಮುಗ್ಧವಾಗಿ ಬಂದು ಮಾಡ್ತವೆ, ನನ್ನ ಕೈನಲ್ಲಾಗಿದ್ದು ತಕ್ಷಣ ಅದಕ್ಕೆ ಪರಿಹಾರ ಮಾಡ್ತೇನೆ, ಇದಂತೂ ನಿರಂತರವಾಗಿ ಮಾಡ್ತಾ ಇದ್ದೇನೆ. ಓಕೆ ಸರ್, ಈಗ ರಾಜಕೀಯದಲ್ಲಿ ನಾವು ನೋಡ್ತೀವಿ, ತಂದೆ ಏನಾದರೂ ಮಿನಿಸ್ಟರ್ ಆಗಿದ್ರೆ ನೆಕ್ಸ್ಟ್ ಅವ್ರ ಮಕ್ಕಳು ಕೂಡ ರಾಜಕೀಯಕ್ಕೆ ಬರ್ತಾರೆ. ಸೊ ಈಗ ನಿಮ್ಮ ಫ್ಯಾಮಿಲಿಯಿಂದ ಯಾರಾದರೂ ರಾಜಕೀಯಕ್ಕೆ ಎಂಟ್ರಿ ಕೊಡ್ತಾ ಇದ್ದಾರಾ? ಅಲ್ಲ, ಅದು ನಾವು ಪೋರ್ಸಬಲ್ಲಿ ಮಾಡೋದ್ರಾಗೆ ಸರಿಯಲ್ಲ, ಅದು ಅವರಲ್ಲೇ ಪ್ರೇರಣೆ ಹುಟ್ಟಬೇಕು. ನಾನು ಗುರಿ ಸಾಧನೆ ಮಾಡಬೇಕು ಅನ್ನೋ ಭಾವನೆ ಇರಬೇಕು, ನಾನು ಎಲ್ಲರ ಮನಸ್ಸು ಗೆಲ್ಲಬೇಕು, ನಾನು ಕೂಡ ಸಮಾಜದಲ್ಲಿ ಮುಂಚೂಣಿಯಲ್ಲಿ ಇರಬೇಕು ಅನ್ನೋ ಭಾವನೆಗಳಿದ್ದಾಗ ಮಾತ್ರ ಅದು ಬರಲಿಕ್ಕೆ ಸಾಧ್ಯ. ಇಲ್ಲಾಂದರೆ ಯಾರೋ ಪ್ರೇರಣೆ ಮಾಡಿದ್ರೆ ಅದೊಂದು ಸಾರಿ ಏನೋ ಅಳಕ್ಕೊಳಕ್ಕಾಗ್ಬೋದು, ಆಮೇಲೆ ನಿರಂತರವಾಗಿ ಅದೆಲ್ಲ ನಿಲ್ಲೋದಿಲ್ಲ. ಅವರ ಸ್ವಂತ ವರ್ಚಸ್ಸು ಬೆಳೆಸ್ಕೊಳ್ಳೋವಂಥ ಭಾವನೆಗಳಿದ್ದಾಗ ಮಾತ್ರ ಎಲ್ಲರಲ್ಲೂ ಮಿಂಗಲ್ ಆಗಬೇಕು, ಎಲ್ಲರಲ್ಲೂ ಪ್ರೀತಿ ಬೆಳೆಸ್ಕೊಳ್ಬೇಕು, ಎಲ್ಲ ಸಮಾಜದವ್ರ ಜೊತೆ ಭಾವನೆಗಳನ್ನ ಹಂಚ್ಕೊಳ್ಬೇಕು, ಆಗ ಮಾತ್ರ ಸಾಧ್ಯ. ಆ ರೀತಿ ನಮ್ಮ ಹುಡುಗ ಒಬ್ಬ ಚುನಾವಣೆ ನಿಂತಿದ್ದ, ಅವಾಗ JDS ಏನು ವರ್ಚಸ್ ಇರಲಿಲ್ಲ, ಟೋಟಲಿ ಸ್ಪಾಯಲ್, ಎಲ್ಲ ಕಡೆ 100-200 ಓಟ್ ತೊಗೊಂಡು ಮೊನ್ನೆ BBMP ಎಲೆಕ್ಷನಲ್ಲಿ, ಅವಾಗ JDS ಆಗಿದೆಲ್ಲ. ನಮ್ಮ ಹುಡುಗ ಒಬ್ಬ ನಿಂತಿದ್ದ, ಒಂದು 400 ಓಟ್ನಲ್ಲೋ 500 ಓಟ್ನಲ್ಲೋ ಸೋತ, 3000 ಚಿಲ್ಲರೆ ಏನೋ ತೊಗೊಂಡಿದ್ರು. ಆ ಪಾರ್ಟಿ ವರ್ಚಸ್ಸೇ ಇಲ್ಲ, ಬೇರೆ ಕಡೆ ಎಲ್ಲ 200, 150 ತೊಗೊಂಡ್ರು, 200ರಲ್ಲಿ ಒಂದು 10-12 ಗೆದ್ದಿರಬೇಕಷ್ಟೇ. ಅದಕ್ಕೋಸ್ಕರ ನಾ ಹೇಳೋದೇನೆಂದರೆ, ನನ್ನ ಮಕ್ಕಳಾಗಲಿ ಯಾರನ್ನಾಗಲಿ ಅವ್ರ ಗುರಿ ಇದ್ದರೆ ಸಾಧಕನಾಗ್ಬೋದು, ಗುರಿ ಇಲ್ಲ ಅಂದರೆ ಸಾಧ್ಯ ಇಲ್ಲ. ಯಾರು ಎತ್ತಿ ಯಾರನ್ನು ಬೆಳೆಸೋಕ್ಕಾಗೋದಿಲ್ಲ. ಅದೇನು ಮಾಡಿದ್ರೆ, ಅದೇ ಸಿನಿಮಾಗಳಲ್ಲಿ ಏನೋ ಮಗ ಅಪ್ಪ ಗುಂಡಾಗಿರಿ ಮಾಡಿ ಮಗನ ತರ್ತಾನೆ, ಆ ಮಗನ ಗುಂಡಾಗಿರಿ ಮಾಡಿ ಅಂತ್ಯ ಆಗುತ್ತಲ್ಲ, ಆ ರೀತಿ ಆಗುತ್ತೆ. ಅದಕ್ಕೋಸ್ಕರ ಅವರು ಸ್ವಂತ ವರ್ಚಸ್ಸು, ಸ್ವಂತ ಗುರಿ, ಸ್ವಂತ ದುಡಿಮೆ,
ತಾನು ಹೇಳಬೇಕು ಬೆಳಗ್ಗೆನೆ ಅಲ್ಲಿ ಅಲ್ಲಿ ಮಾರ್ನಿಂಗ್ ಬೇರೆಯವ್ರ ಜೀವನದಲ್ಲಿ ಹೋಗಬೇಕು, ನೀವು ಹಿಂಗೆ ಬದುಕಬೇಕು ಹಂಗೆ ಬದುಕಬೇಕು ಅನ್ನೋ ಭಾವನೆಗಳನ್ನ ಬೆಳಕು ಚೆಲ್ಲಬೇಕು, ಆಗೋ ಕೆಲಸಗಳನ್ನ ಮಾಡಿಕೊಡ್ಬೇಕು, ನಾಲ್ಕು ಜನದ ಹತ್ರ ಹೋಗಬೇಕು. ಹಂಗೆ ಪಾಪ್ಯುಲರ್ ಆಗಿ ಬಂದರೆ ರಾಜಕಾರಣದಲ್ಲಿ ಇರೋಕ್ಕೆ ಸಾಧ್ಯ. ನಾವು ಆ ಕೆಲಸ ಮಾಡಿದ್ವಿ ಈ ಕೆಲಸ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಮೇಲೆ ಒಂದೊಂದು ಗುಂಪುಗಳಿರ್ತವೆ, ಜನಗಳಿಗೆ ಚೀಟ್ ಮಾಡೋ ಗುಂಪುಗಳು. ನಿನಗೆ ಕೆಲಸ ಕೊಡಿಸ್ತೀನಿ ಅಂತ ದುಡ್ಡು ಹೊಡೆಯೋದು, ಅದು ಕೊಡಿಸಿ ಸೀಟ್ ಕೊಡಿಸ್ತೀನಿ ಅಂತ ದುಡ್ಡು. ಆ ಚೀಟ್ ಕಂಪನಿಗಳೇ ರಾಜಕಾರಣದಾಗೆ ಜಾಸ್ತಿ ಇದ್ದಾರೆ ಆಲ್ಮೋಸ್ಟ್ ಆಲ್ ಇವತ್ತು. ಆ ಹಿಂದೇ ಸುತ್ತಕೊಂಡಿರೋದು ಈ ವ್ಯವಸ್ಥೆ ಫಂಡಮೆಂಟಲ್ಲಾಗಿ ಅವ್ರ ಮನಸ್ಸಿಗೂ ಶಾಂತಿ ಇರಬೇಕು. ಬೇರೆಯವರಲ್ಲಿ ಮಾತಾಡುವಾಗ ಆತ್ಮ ಧೈರ್ಯ ಬರಬೇಕು ಅಂದರೆ ಅವರು ಸ್ವಂತ ವರ್ಚಸ್ಸಿಂದ ಬೆಳೆದಾಗ ಮಾತ್ರ ಧೈರ್ಯ ನೆಮ್ಮದಿ ಎಲ್ಲ ಸಿಗಲಿಕ್ಕೆ ಸಾಧ್ಯ. ಯಾರು ಒಪ್ಪಲಿಲ್ಲ ಅಂದ್ರೂ ಅವ್ರ ಆತ್ಮಕ್ಕನ ಅಟ್ಲೀಸ್ಟ್ ನಾನು ಒಳ್ಳೇದು ಮಾಡಿದ್ದೀನಿ ಅನ್ನೋ ಧೈರ್ಯ ಅವ್ರ ಮನಸ್ಸಿನಲ್ಲಿ ಇರ್ತದೆ. ಈಗ ಬರೋದು ಅವ್ರ ಗುರಿ ಇದ್ರೆ ಬರ್ಬೋದು, ನಡೆಸಲ್ಲ ಅಂದೇನು ನಮ್ದೇನು ಅಡ್ಡ ಇಲ್ಲ. ಅವ್ರವ್ರ ಚೈತನ್ಯ ಇದ್ರೆ ಬರ್ಬೋದು. ಪ್ರೀತಿ ಸಮೃದ್ಧಿ ಆಗಿರಬೇಕು ಅಂದರೆ ಆ ದುಡ್ಡಿಲ್ಲ ಅಂದ್ರೂ ಎಷ್ಟಿರ್ತೈತೋ ಅದರಲ್ಲೇ ಜೀವನ ಮಾಡುವಂಥದ್ದು, ಎಷ್ಟಿರ್ತದೋ ಅದರಲ್ಲೇ ನೆಮ್ಮದಿಯಾಗಿರುವಂಥದ್ದು, ಎಷ್ಟಿರ್ತೈತೋ ಅದರೊಳಗಡೆ ಆನಂದ ಪಡುವಂಥದ್ದು, ಅದು ಸಮೃಷ್ಟಿಯ ಜೀವನ. ಭಗವಂತ ನಮಗಂತೂ ಸಮೃಷ್ಟಿಯಾಗಿಟ್ಟಿದ್ದಾನೆ, ಯಾವುದಕ್ಕೂ ಕಿಂಚತ್ತು ನಮಗೆ ನೋವಿಲ್ದಿದ್ದಂಗೆ ನಡೆಸ್ಕೊಂಬಂದಿದ್ದಾನೆ. ರಾಜಕಾರಣದಲ್ಲಿ ಯಾರು ನೋವು ಕೊಟ್ಟರೇನು ಸಹಿಸ್ಕೊಳ್ಳುವಂಥ ಶಕ್ತಿ ಕೊಟ್ಟಿದ್ದಾನೆ. ನಾವು ಅದಕ್ಕೆ ಅದರಿಂದೇನೂ ಬಾಲ ಬುಡುಗರಾಗಿ ಹೋಗೋದಿಲ್ಲ. ಶಾಶ್ವತವಾದ ಒಂದು ಶಕ್ತಿ ನಮ್ಮ ತಾಯಿ ತಂದೆಗಳ ಆಶೀರ್ವಾದದಿಂದ ಅವರು ಮುಗ್ಧರು ನಮ್ಮ ತಾಯಿ ತಂದೆ. ಹಂಗಾಗಿ ಈ ಒಂದು ಈ ಎತ್ತರಕ್ಕೆ ಬೆಳೆಯಕ್ಕೆ ಅವರೆಲ್ಲ ಪ್ರೇರಣೆ ಅಷ್ಟೇ. ಓಕೆ ಸರ್, ಕೊನೆಯದಾಗಿ ಈಗಿನ ಯುವಕರಿಗೆ ಏನು ಹೇಳ್ತೀರಾ, ಸಮಾಜ ಸೇವೆ ಮಾಡೋದಕ್ಕೆ ಯಾವ ರೀತಿ ಮುನ್ನುಗ್ಗಬೇಕು ಅಂತ? ಅಲ್ಲ, ಈಗಿನಿಗೂ ನಾವು ಒಂದು ಹೇಳ್ತೀನಿ, ಇವತ್ತು ಟೆಕ್ನಾಲಜಿ ಬಹಳಷ್ಟು ಇಂಪ್ರೂವ್ ಆಗಿದೆ, ಆಧುನಿಕವಾದ ಭಾವನೆಗಳು ಇಂಪ್ರೂವ್ ಆಗಿದೆ. ಒಳ್ಳೆಯ ದಿಕ್ಕಿನಲ್ಲಿ ಅವ್ರ ಗುರಿ ಇಟ್ಟರೆ ಏನು ಬೇಕಾದರೂ ಸಾಧನೆ ಮಾಡ್ಬೋದು. ಅದಕ್ಕೆ ನಾವುಗಳು ಭಾಳಷ್ಟು ಪ್ರೇರಣೆ ಕೊಡ್ತೇವೆ. ಅದನ್ನು ಹಿಡಿಯೋಕ್ಕೆ ಹಿಂದೆ ಹಿಡಿಯೋಕ್ಕೆ ಹೋಗಲ್ಲ. ಯಾರು ಬುದ್ಧಿವಂತ ಇರ್ತಾನೆ ಯಾವುದೇ ಸಮಾಜದವನಾಗಲಿ, ಅವನಿಗೆ ಪ್ರೇರಣೆ ಸಿಗಬೇಕಾದ್ದು ಧರ್ಮ ನ್ಯಾಯ ಆ ಕಡೆಗೆ ನಾವು ಇರ್ತೀವಿ. ಆವಾಗ ಧರ್ಮ ರಕ್ಷಣೆಗೆ ನಾವು ಕೂಡ ಜೀವ ಇರೋ ಗಂಟ ಜೊತೆ ಇರ್ತೀವಿ. ಇಷ್ಟು ಮಾತ್ರ ಹೇಳಬಲ್ಲೆ ನಾನು. ನಿಮ್ಮ ಬ್ಯುಸಿ ಶೆಡ್ಯೂಲ್ನಲ್ಲಿ ಕೂಡ ನಮ್ಮ ಕಾರ್ಯಕ್ರಮಕ್ಕೆ ಪಾಲ್ಗೊಂಡಿದ್ದಕ್ಕೆ ಧನ್ಯವಾದ. ಎಲ್ಲರಿಗೂ ನಮಸ್ಕಾರ. ಎಸ್ ವೀಕ್ಷಕರೇ, ನೋಡಿದ್ರಲ್ವಾ, ಆರ್ ಕೃಷ್ಣಪ್ಪ ಅವರು ಸಾಮಾನ್ಯ ರೈತರಾಗಿದ್ದಂಥವರು, ಆಮೇಲೆ ಕಾರ್ಪೊರೇಟರ್ ಆದರು, ಗ್ರಂಥಾಲಯ ಸಚಿವರಾಗಿ ಕೂಡ ಕಾರ್ಯವನ್ನು ನಿರ್ವಹಿಸಿದರು. ಅಧಿಕಾರ ಇಲ್ದಿದ್ರೂ ಕೂಡ ಸಮಾಜ ಸೇವೆ ಮಾಡೋದಕ್ಕೆ ಅಧಿಕಾರ ಬೇಕಾಗಿಲ್ಲ ಅಂತ ಹೇಳಿ ತೋರಿಸ್ಕೊಟ್ಟವರು. ಸೊ ಮತ್ತಷ್ಟು ಸಾಧಕರೊಂದಿಗೆ ನಿಮ್ಮನ್ನು ಮತ್ತೆ ಭೇಟಿ ಮಾಡ್ತೀನಿ. ಚಾನಲ್ ಚೇಂಜ್ ಮಾಡದೆ ನೋಡ್ತಾ ಇರಿ ರಾಜ್ ನ್ಯೂಸ್.